ನಮ್ ಹೇಮಾ ರುಕ್ಮಿಣಿ ಇದ್ದಾಗೆ ಇದ್ದಾಳೆ ಅಲ್ವಿನಕ್ಕ. ಹೌದಲ್ವೇ ಹೇಮಾ, ನನ್ನೊಂದ್ ಮಾತು ನಡ್ಕೊಡ್ತೀಯಮ್ಮ? ಹೇಳ್ ಚಿಕ್ಕಮ್ಮ. ನಮ್ ರಂಗಸ್ವಾಮಿನ ಮದುವೆ ಮಾಡ್ಕೊಂಡು ಇಲ್ಲೇ ಸುಖವಾಗಿದ್ಬಿಡಮ್ಮ. ಚಿಕ್ಕಮ್ಮ ಅದ್ಮತ್ತ ನಿನ್ ಯಾರು ಮಾಡ್ಕೋಬೇಕು ಅಂತಿದ್ಯೆ? ನಿಮ್ ಚಿಕ್ಕಪ್ಪ ಹೊರಟೇ ಹಾಕೊಂಡು ಹೋದ? ನೀನ್ ಮಾಡಿದ್ರೆ ಒಂದ್ ಜೊತೆ ನೋಡೋಗ್ಬೇಕು ಅಂತಿದ್ಯೇನೆ? ಇರ್ಬೇಕು ಇಲ್ದೆ ಹೋದ್ರೆ ರಂಗಸ್ವಾಮಿನ ಬೇಡ ಅಂತಿದ್ಲೇನು? ಇವಳು ಮುಖಕ್ಕೆ ಇವಳು ಮುಖಕ್ಕೆ ಜುಮ್ಕಿ ಬರ ಕೇಳು. ರಂಗಸ್ವಾಮಿನ ಮದುವೆ ಮಾಡ್ಕೋಬೇಕಂತೆ ಮಾಡ್ಕೊಂಡೇನೆ. ಇನ್ ಮೂತಿಗಿನ ಸಿಗ್ತಾರೆ ಇವ್ರ ಚಿಕ್ಕಪ್ಪನ ಚರಿತ್ರೆ ಕೇಳಿ ಬಂದವರೆಲ್ಲ ಚೀಮಾರಿ ಮಾಡಿ ಬಾಳ್ದೇನು? ಹೋಗ್ಲಿ ಪಾಪ, ದುಃಖ ಮಾಡಕ್ ಬಂದ್ರೆ ಕಪ್ಪು. ನೀವ್ ಯಾರು ಉಪಕಾರ ಮಾಡಬೇಕಾಗಿಲ್ಲ. ನನ್ನ ಮಗಳನ್ನ ಹೊಳೆಯಬೇಕಾದ್ರೂ ತಳ್ತೀನಿ ಹೊರತು ಈ ಅವಿವೇಕಿಗೆ ಮಾತ್ರ ಕೊಡೋದಿಲ್ಲ. ನಡಿಯಮ್ಮ ಬೇಡ, ಭಟ್ಟ ಬೇಡ, ಹೇಮಾವತಿ ಸೊಸಿಯಾಗಿ ಈ ಮನೆಗೆ ಬರೋದ್ ಬೇಡ. ಯಾಕೆ ಬೇಡ? ಇವ್ರ ತಾತನ ಆಸ್ತಿನೆಲ್ಲ ನುಂಗಿ ನೀರ್ ಕುಡಿದಿರೋ ಮೊಮ್ಮಗಳನ್ನ ಕರ್ಕೊಂಡ್ಬಂದು ಸೊಸೆ ಅಂತ ಆರ್ತಿ ಎತ್ಲ? ಆತರಗಾರನಿಗೆ ಬುದ್ಧಿಮಟ್ಟ ಅಂತಾರೆ. ಕೇಳಮ್ಮ ತಾಯಿ, ಆಸ್ತಿ ತಗೊಂಡಿದ್ದೊಂದ್ ಕಾಲ, ಕೊಡೋದೊಂದ್ ಕಾಲ. ಪೆರುಮಾಳ್ರ ಏಕಮಾತ್ರ ಪುತ್ರಿ ಹೇಮಾವತಿ ಸಮಸ್ತ ಆಸ್ತಿ ಸಮೇತ ನಿನ್ ಮನೆ ತುಂಬಿಸ್ಕೊಳ್ಳೋದಿಕ್ಕೆ ಮಹಾಲಕ್ಷ್ಮಿ ಹಾಗ ಬರ್ತಾಳೆ ಅಂದ್ರೆ ಯಾರಿಗುಂಟು ಯಾರಿಗಿಲ್ಲ? ಹೌದೇ, ಈ ವಿಷಯ ನನ್ ಹೊಳಿಲೇ ಇಲ್ವೇ? ಹಾಗೆ ಎಲ್ರಿಗೂ ಎಲ್ಲಾ ವಿಷಯಗಳು ಹೊಳೆದು ಬಿಟ್ರೆ ಈ ಬಟ್ಟನಿಗೆ ನಮ್ಮ ಕೆಲಸ. ಈಗ ತಮ್ಮ ಅಭಿಪ್ರಾಯ ಅಶ್ವಿನಿ ಭರಣಿ ಕೃತಿಕ ಗೋಚಾರ ರೀತಿಯ ನನ್ನ ಮಗನ ಗ್ರಹಗತಿಗಳು ಈಗ ಚೆನ್ನಾಗಿವೆ. ಧನಕಾರಕ ಗುರು ಧನಸ್ಥಾನಕ್ಕೆ ಬಂದಿರೋದ್ರಿಂದ ನೀವು ಸ್ವಲ್ಪ ಒಟ್ಟುಕೊಡ್ತೇ ಸುಮ್ಮನೆ ಇರ್ತೀರ? ನನ್ನ ಈಗಿನ ಗ್ರಹಗತಿಗಳ ಪ್ರಕಾರ ನಾನು ಸುಮ್ಮನಿರೋದೇ ಕ್ಷೇಮ. ಸರಿ, ಇದಕ್ಕೆ ನಮ್ ಸುಂದರ ಒಪ್ಪಬೇಕಲ್ಲ. ಚಿನ್ನದ ಗೊಂಬೆ ಆಗಿರೋ ಹುಡುಗಿ ಆಸ್ತಿ ಸಮೇತ ಸಿಗ್ತಾಳೆ ಅಂದ್ರೆ ಅವನು ಒಪ್ತಾನೆ, ಅವರ ಅಪ್ಪನು ಒಪ್ತಾನೆ. ವ್ಯಾಪಾರದಲ್ಲಿ ಲಾಭ ಬರೋ ತನಕ ಮದ್ವೆನೆ ಬೇಡ ಅಂತಿದ್ದಾನೆ. ಮದುವೆನು ಒಂದು ವ್ಯಾಪಾರ ತಾಯಿ, ಬಂಡವಾಳ ಪೆರುಮಾಳದು, ಲಾಭ ಶಠಾರಿ. ಆ ಹುಡುಗ ಮುಂಡೇದಕ್ಕೆ ಚೆನ್ನಾಗಿ ಬುದ್ಧಿ ಹೇಳಿ ಒಪ್ಸಿ, ಒಂದು ವೇಳೆ ಅವನಿಗೆ ಈ ಹುಡುಗಿ ಹಿಡಿಸ್ಲಿಲ್ಲ ಅಂದ್ರೆ ಮದುವೆ ಮಾಡಿಕೊಂಡು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗಿಸ್ಕೊಳ್ಳಿ. ಆಮೇಲೆ ಯಾವ್ದಾದ್ರೂ ಅವನಿಗೆ ಇಷ್ಟವಾಗಿರೋ ಹುಡುಗಿನ ಕಟ್ಕೊಳ್ಳಿ. ಯಾರು ಬೇಡ ಅಂತಾರೆ? ಏನು ಚಂಡಾಲ್ ಬುದ್ಧಿನೋ ಭಟ್ಟ ನಿಂದು. ನನ್ನ ವಿಷಯ ತಳ್ಳೋ ವಿಷಯ ತಾನೆ. ಹುಡುಗಿಗೆ ಒಂದ್ ನಾಲ್ ಕೆಳೆ ಚಿನ್ನದ ಸರ, ಕಿವಿಗೆ ವಜ್ರದ ಬೆಂಡೋಲೆ, ಕೈಗೆ ಒಂದ್ ಆರು ಜೊತೆ ಚಿನ್ನದ ಬಳೆ. ಅವ್ರ ಮಗಳಿಗೆ ತಾನೆ ಖಂಡಿತ ಮಾಡಿಸ್ತಾರೆ. ಹುಡುಗನಿಗೆ ನಾಲ್ಕು ಜೊತೆ ಸೂಟು, ಕೈಗೆ ಒಂದ್ ಚಿನ್ನದ ಚೈನಿನ ಗಡಿಯಾರ, ಒಂದು ಮೋಟರ್ ಸೈಕಲ್. ಅವರಳಿನಿಗೆ ತಾನೆ ಕೊಡಿಸ್ತಾರೆ. ಮದುವೆಗೆ ಬರೋ ನಮ್ ಬೀಗರಿಗೆಲ್ಲ ಒಳ್ಳೊಳ್ಳೆ ಹುಡುಗ್ರೆ. ಅವ್ರ ಬೀಗರಿಗೆ ತಾನೆ ಊಹೋ ಧಾರಾಳವಾಗಿ. ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಮದುವೆಗೆ ಒಳ್ಳೆ ಜೋಡಿ ವಾಲ್ಗ ಹುಚ್ಚಬೇಕು, ಬ್ಯಾಂಡ್ ಸೆಟ್ ಇರ್ಬೇಕು. ಶೇಷಾಣಾಂ ಭೂತಾನಾಂ ಪ್ರಭೋರಿಹಿ ಯಸ್ಯ ನಾಭಿ ಸಮದ್ಭೂತ ಪಂಕಜಾದ ಭವತ್ ಜಗತ್. ಸೀತಮ್ಮ ಬನ್ರಿ ಇಲ್ಲಿ. ಅಲ್ಲಮ್ಮ ನಿನಗ್ ಸೇರೋ ಸೇರ್ಬಿಟ್ರಿ ಸಾಕು, ಏನ್ ಹೇಳಿದ್ದೆ? ಯಾಕೆ ಸೀತು, ಏನಾಯ್ತೆ? ಏನಾಯ್ತೆ ಹುಟ್ಟು ಹೊರಬಿತ್ತು. ಇದು ಕೀಳ್ ಜಾತಿಯವ್ರ ಸಂಪರ್ಕ ಇರೋ ಮನೆ, ಇಂಥವ್ರ ಸಹವಾಸ
ತಂದ್ಕೊಳ್ಳಿಮ್ಮ, ಸಮಾಧಾನ ತಂದ್ಕೊಳ್ಳಿ. ಎಂದು ಎಲ್ಲೋ ಯಾರೋ ಮಾಡಿದ ತಪ್ಪಿಗೆ ಮದುವೆ ನಿಲ್ಲಿಸ್ಬಿಟ್ರೆ ಆ ಹುಡುಗಿ ಗತಿ ಏನಾಗ್ಬೇಕು ಹೇಳಿ? ಅವಳ ಗತಿ ಏನಾದ್ರೂ ನಮಗೇನ್ರಿ? ನಮ್ ಬಾಳು ನಮ್ ಮರ್ಯಾದೆ ನಮಗ್ ಹೆಚ್ಚು. ಸೀತಮ್ಮನವರೇ, ಮರ್ಯಾದೆ ನಮಗೂ ಇದೆ. ಒಳ್ಳೆ ಮಾತಿನಲ್ಲಿ ಹುಡುಗನ ಕೈಲಿ ತಾಳಿ ಕಟ್ಟಿಸ್ತೀರೋ ಇಲ್ವಾ ಹೇಳಿ? ನೀನ್ ಸ್ವಲ್ಪ ಸುಮ್ಮನೆ ಇರೋ ತಾಯಿ. ದಯವಿಟ್ಟು ಇಂತಹ ಕೆಲಸ ಮಾಡಬೇಡಿ, ಇಂತಹ ಕೆಲಸ ಮಾಡಬೇಡಿ. ನಿಮಗ್ ಕೈ ಮುಗಿದು ಬೇಡ್ಕೊಳ್ತೀನಮ್ಮ, ನನ್ನ ಮಗಳ ಬಾಳನ್ನು ಹಾಳು ಮಾಡಬೇಡಿ. ನಿಮ್ಗೇನಾದ್ರೂ ಕೋಪ ಇದ್ರೆ ನನ್ನ ಮೇಲೆ ತೀರಿಸ್ಕೊಳ್ಳಿ. ನೀವು ಹೇಳಿದ ಪ್ರಾಯಶ್ಚಿತ್ತ ನಾನು ಮಾಡ್ಕೊಳ್ತೀನಿ. ದಯವಿಟ್ಟಮ್ಮ ಕನ್ಯಾ ಸೆರೆ ಬಿಡಿಸಿ ನನ್ನ ಉತ್ತರ ಮಾಡಿ, ಉತ್ತರ ಮಾಡಿ. ಇದಕ್ಕೆ ಯಾಕಯ್ಯ, ಇದಕ್ಕೆ ಯಾಕಯ್ಯ ಇಷ್ಟು ಬೇಚಾಗ್ತಿ? ಹೇಳಯ್ಯ, ಹೇಳಯ್ಯ, ಹೇಳಯ್ಯ. ಅಮ್ಮ ಬನ್ನಿ. ಏನಯ್ಯ ಅದು? ಬನ್ನಿ ಇಲ್ಲಿ ಹೇಳ್ತೀನಿ ಬನ್ನಿ. ನಾ ಹೇಳ್ದಾಗೆ ನಮ್ ರಂಗಸ್ವಾಮಿಗೆ ಕೊಟ್ಟಿದ್ರೆ ಕಂಡು ಕಂಡು ಹೆಂಗಸರು ಕಾಲಿಡಿಯ ಗತಿ ಬರ್ತಿದ್ದೆ. ತಂದೆಯ ಮಗಳು ಇಬ್ರು ಸೇರಿ ಈ ಮನೇನ ಚೊಕ್ಕಟವಾಗಿ ತೊಳೆದು ಬಿಟ್ರು. ನೋಡಯ್ಯ, ಎಲ್ಲ ಸರ್ ಮಾಡಿದ್ದೀನಿ. ಒಂದ್ 5,000 ರೂಪಾಯಿ ಕೊಡ್ಬೇಕಾಗುತ್ತೆ ಅಷ್ಟೇ. 5,000 ರೂಪಾಯಿ ಈ ಮದುವೆಗೋಸ್ಕರ ಇದ್ದು ಬದ್ದದ್ದನ್ನೆಲ್ಲ ಮಾಡಿ ಬರೀಗ ಇಲ್ಲಿ ನಿಂತಿದ್ದೀನೋ ಭಟ್ಟ. ಈ ಸ್ಥಿತಿಲಿ 5,000 ರೂಪಾಯಿ ಎಲ್ಲಿಂದ ತರಲಿ? ಯಾರು ಕೊಡ್ತಾರೆ ನೋಡು? ನಾನ್ ತಂದು ಕೊಡ್ತೇನೆ. ಆದ್ರೆ ಮನೆ ಅಡ ಇಡ್ಬೇಕು. ವ್ಯವಹಾರಕ್ಕೆ ಅಷ್ಟೇ. ಸರಿಯಪ್ಪ ಸರಿ. ಇನ್ನೇನಮ್ಮ ಮದುವೆ ನಡಿಬೋತಾನೆ? ಓಹೋ, ಧಾರಾಳವಾಗಿ ನಡೀಲಿ. ಸತ್ಯ. ನಡೀಲಿ ನಡೀಲಿ. ಬಾಳ್ಗ ಬಾಳ್ಗ. ಏನಮ್ಮ ಬಾಳ ಸ್ವಲ್ಪ ತಳ್ತಾ ಇದ್ದೀರಾ? ನಿನಗೆಷ್ಟು ತಳ್ಳಿದ್ರು ತೃಪ್ತಿನೇ ಇಲ್ಲ. ಸಂತೋಷ ತಾನೆ? ಸಂತೋಷ ಪಟ್ಕೋಬೇಕು ಅಷ್ಟೇ. ಚೆನ್ನಾಗಿ ಬಾಳಮ್ಮ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿಪ್ಪ. ಚಿಕ್ಕಮ್ಮ ಅಪ್ಪನ್ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡ್ಕೊಳಕ್ಕೆ ಹೇಳಿಸಿದ್ಯೇ? ಸಾರ್ತಿ ಗೂಡ್ತಿ ನುಣ್ಣ ಮಾಡಿ ಹೋಗ್ತಾ ಇದೀಯಾ? ಹೋ ಬೇಗ ಬೇಗ, ಲೇಟ್ ಆದ್ರೆ ಯಮಗಂಡ ಕಾಲ ವಕ್ಕರಿಸ್ಕೊಳ್ಳುತ್ತೆ. ನಡಿಯಮ್ಮ.
ಕೂತಿರಿ, ಬರ್ತಾರೆ. ಮದುವೆ ಆದ್ಮೇಲೆ ಇಷ್ಟ ಇಲ್ಲ ಅಂದ್ರೆ ಹೇಗೆ? ಮದುವೆ ಮದುವೆನ ನಮ್ದು, ನಿಮ್ಮಪ್ಪನಿಗೆ ಕಣ್ಣೆಸರೆ ಬಿಡಿಸ್ಕೋಬೇಕಾಗಿತ್ತು, ನಮ್ಮಪ್ಪ ಅಮ್ಮನಿಗೆ ಹಣ ಬೇಕಾಗಿತ್ತು, ಅದಕ್ಕೆ ನಿನ್ನ ನನ್ನ ತಲೆ ಕಟ್ಟಿದ್ರು. ಕಟ್ಕೊಂಡ್ಮೇಲೆ ಕಷ್ಟವೋ ಸುಖವೋ ಕಾಪಾಡ್ಬೇಕಾದ್ರು ನಿಮ್ ಧರ್ಮ ತಾನೆ. ಹಾಗೆ ತಿಳ್ಕೊಂಡಿದ್ರೆ ಅಲ್ಲೇ ಬಿದ್ದಿರ್ತಿದ್ದೆ, ಮಿಲಿಟರಿಗಾಗಿ ಸೇರ್ಕೋತಾ ಇದ್ದೆ. ನಿನ್ ದಾರಿನೇ ಬೇರೆ, ನನ್ ದಾರಿನೇ ಬೇರೆ. ಗಂಡಿನ ಜೊತೆ ಬಾಳ್ದೇ ಇರೋ ಹೆಣ್ಣನ್ನ ಬೀದಿಲಿ ಕೈಗೆ ಸಿಕ್ಕೋ ಹಣ್ಣು ಅಂತ ಜನ ತಿಳ್ಕೊತಾರೆ. ನಿಮ್ಮನ್ ಬಿಟ್ಟು ನಾನಿರ್ಲಾರೆ, ನಿಮ್ ಕಾಲ್ ಹಿಡ್ಕೋತೀನಿ. ನೀವು ನನ್ನ ಪ್ರೀತಿಸದೆ ಹೋದ್ರೂ ಚಿಂತೆ ಇಲ್ಲ, ಹೆಂಡತಿ ಅಂತ ಒಪ್ಕೊಳ್ದಿದ್ರೂ ಪರವಾಗಿಲ್ಲ. ದಯವಿಟ್ಟು ನನ್ಗೆ ಆಶ್ರಯ ಕೊಡಿ, ಆಶ್ರಯ ಕೊಡಿ, ಆಶ್ರಯ ಕೊಡಿ. ನನ್ನ ಆಶ್ರಯದಿಂದ ನೀವು ಯಾವ ಪ್ರಯೋಜನವೂ ಇಲ್ಲ. ನಾನೀಗ ಸೈನ್ಯದಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ಯಾವಾಗ ಎಲ್ಲಿ ಹೋಗ್ತೀನೋ ಏನಾಗ್ತೀನೋ ನನಗೆ ಗೊತ್ತಿಲ್ಲ. ಈಗ ನೀನು ಹೋಗ್ಬೋದು. ಸಂಸಾರ ದಿಕ್ಕ ಪಾಲಾಗಿ ನಿನಗೆ ಈ ಸ್ಥಿತಿ ಬರೋದಕ್ಕೆ ಒಂದ್ ರೀತಿ ನಾನೇ ಕಾರಣ ಅಮ್ಮ. ಇಲ್ಲ ಚಿಕ್ಕಪ್ಪ, ಇಲ್ಲ, ಎಲ್ಲ ನನ್ ಗ್ರಹಚಾರ. ಅಳಬೇಡ ಹೇಮ, ಅಳಬೇಡ. ಅಣ್ಣನೂ ಸಿಗ್ತಾನೆ, ನಿನ್ ಜೀವನನೂ ಸರಿ ಹೋಗುತ್ತೆ. ಇಲ್ದಿದ್ರೆ ಎಲ್ಲೋ ಹೋಗ್ತಿದ್ದ ನನ್ನ ಕಣ್ಣಿಗೆ ನೀನ್ ಯಾಕೆ ಬಿಡ್ಬೇಕಾಗಿತ್ತು? ಇಷ್ಟು ದಿವಸ ನೀನ್ ಎಲ್ಲಿದ್ದೆ ಚಿಕ್ಕಪ್ಪ? ಮದ್ರಾಸ್ನಲ್ಲಿದ್ದೆ. ಈ ಊರಿನಲ್ಲಿ ನನ್ನ ಶಿಷ್ಯರ ಸಂಗೀತ ಕಚೇರಿ ಇದೆ, ಅದಕ್ಕೋಸ್ಕರ ಬಂದಿದ್ದೇನೆ. ನಿನ್ನ ಶಿಷ್ಯಳು ಯಾರು ಚಿಕ್ಕಪ್ಪ?